Dear students, welcome you back. From last class, we are discussing about the cash budget. Budget control chapter. In that, we have two types of budgets. One is cash budget, another one is a flexible budget. Last class, I made two different problems on cash budget. Today, we are going to study about the flexible budget. You already know the word flexible is says that it is a fluctuation or adjusted with each other. That is all that is done. I am talking about one day. So, what is happening? That is the correct meaning. Flexible budget is a budget which by recognizing the difference here mentioned here. Flexible budget is a budget which recognizes the difference between fixed and variable. Note, it is fixed cost is the variable cost is the sometimes semi-variable cost is the yaw cost yaw jothe ondanike agutte annadu dependent on situation irutte. Sometimes note rent fixed irutte, sometimes fixed irutte. 50% fixed irutte, another 50% variable irutte. So sometimes it is totally variable andre ella cost gulu three stages ge nattavu ondanike aagthava. So agadi indana flexible budget alli now study martivi antakanta. So agadi recognize the difference between fixed and the variable cost in relation of fluctuation on different level of capacity. Different level of capacity in our study madaga cost enagtav antandre fluctuate aagta hogtave. Aa fluctuation based mele athava situation based mele now cost galana en martivi divide martivi. So hagagi illi nanu already statement ana hakidini flexible budget indu. Aa statement prakara here I mentioned the different level of capacity only 60% 80% 100%. ಅದು ಪ್ರಾಬ್ಲಮ್ಸ್ ಮೇಲೆ ಡಿಪೆಂಡ್ ಇರುತ್ತೆ. ಕೆಲವೊಂದು ಪ್ರಾಬ್ಲಮ್ ಅಲ್ಲಿ 60% ಕೆಪಾಸಿಟಿ ಕೊಟ್ಟಿರ್ತಾರೆ, ಇನ್ನು ಕೆಲವೊಂದು ಪ್ರಾಬ್ಲಮ್ ಅಲ್ಲಿ ಕೊಡಬೇಕಾದ್ರೆ 80% ಕೆಪಾಸಿಟಿ ಕೊಡ್ತಾರೆ, ಇನ್ನು ಕೆಲವೊಂದು ಪ್ರಾಬ್ಲಮ್ ಅಲ್ಲಿ 100% ಕೆಪಾಸಿಟಿ ಡಾಟಾಸ್ ಕೊಡ್ತಾರೆ. ನಾವೇನ್ ಮಾಡಬೇಕು, 60% 80% ಕೆಪಾಸಿಟಿ ಡಾಟಾಸ್ ಗಳನ್ನ ನಾವು ಫೈಂಡ್ ಔಟ್ ಮಾಡಬೇಕು. ಕೆಲವೊಂದು ಪ್ರಾಬ್ಲಮ್ ಅಲ್ಲಿ ಆಲ್ರೆಡಿ ಹೇಳ್ಬಿಟ್ಟಿದ್ದಾರೆ ಏನಂತ 60% ಕೆಪಾಸಿಟಿ ಡಾಟಾಸ್ ವಿ ಆರ್ ಗಿವನ್. You should the prepare flexible budget for 80% and 100% capacity andre aa 60% capacity data set kottidanalla adella consider maadkondo 80% and 100% capacity flexible budget anna naave maadbeku prepare maadbeku antidra artha. So illodi ella problem alli sales iralla, yaa problem alli sales irutte first we should take sales. ನಮ್ಗೇನಾದ್ರು ಸೇಲ್ಸ್ ಇರ್ಲಿಲ್ಲ ಅಂದಿದ್ರೆ ಪ್ರಾಬ್ಲಮ್ ಅಲ್ಲಿ ಡೈರೆಕ್ಟ್ ನಾವು ವೇರಿಯಬಲ್ ಕಾಸ್ಟ್ ಸೆಮಿ ವೇರಿಯಬಲ್ ಕಾಸ್ಟ್ ಅಂಡ್ ಫಿಕ್ಸ್ಡ್ ಕಾಸ್ಟ್ ಅಡ್ಜಸ್ಟ್ಮೆಂಟ್ ಗಳಿಗೆ ನಾವು ಮಾಡಬೇಕಾಗ್ತದೆ. ಬಟ್ ಸಮ್ ಕೇಸಸ್ ಅಲ್ಲಿ ಸೇಲ್ಸ್ ಕೊಟ್ಟಿರ್ತಾರೆ, ಸೇಲ್ಸ್ ಕೊಟ್ರೆ ಅದು ಎಷ್ಟು ಕೆಪಾಸಿಟಿ ಕೊಟ್ಟಿದ್ದಾರೆ ಆ ಸೇಲ್ಸ್ ಅನ್ನ ನಾವು ಬರ್ಕೋಬೇಕು. ಈ ಕೇಸ್ ಕೊಟ್ಟಿಲ್ಲ ಕೆಳಗಡೆ ಅಷ್ಟಿರಲಿಲ್ಲ, ಡೈರೆಕ್ಟ್ ಆಗಿ ನಾವು ಸೆಮಿ ವೇರಿಯಬಲ್ ಅಥವಾ ವೇರಿಯಬಲ್ ಕಾಸ್ಟ್ ಗೆ ಬರಬೇಕು. ನಾವು ವೇರಿಯಬಲ್ ಕಾಸ್ಟ್ ಇಲ್ಲಿ ವೇರಿಯಬಲ್ ಕಾಸ್ಟ್ ಅಲ್ಲಿ ನಾನು ಜಸ್ಟ್ ಎಕ್ಸಾಂಪಲ್ ಆಗಿ ಫ್ರೀ ಐಟಮ್ ಬಂದಿದ್ದೀನಿ, ಮಟೀರಿಯಲ್ ಲೇಬರ್ ಅಂಡ್ ಅದರ್ ಎಕ್ಸ್ಪೆಂಡಿಚರ್ಸ್ ಅಂತ. ಸೆಮಿ ವೇರಿಯಬಲ್ ಅಲ್ಲಿ ಕೂಡ ಜಸ್ಟ್ ಎರಡು ಎಕ್ಸಾಂಪಲ್ ತಗೊಂಡಿದ್ದೀನಿ. ಫ್ಲೆಕ್ಸಿಬಲ್ ಅಲ್ಲಿ ಕೂಡ ಯಾವ್ದು ಫಿಕ್ಸ್ಡ್ ಕಾಸ್ಟ್ ಅಲ್ಲಿ ಕೂಡ ಏನ್ ಮಾಡಿದ್ದೀನಿ ಎರಡು ಎಕ್ಸಾಂಪಲ್ ತಗೊಂಡಿದ್ದೀನಿ. ಕೇಸ್ ಅಲ್ಲಿ ಡಾಟಾಸ್ ಅಲ್ಲಿ ನಾನು 60% ಕೆಪಾಸಿಟಿ ಡಾಟಾಸ್ ಅವನೇ ಕೊಟ್ಟಿದ್ರೆ 60% ಕೆಪಾಸಿಟಿ ಡಾಟಾಸ್ ಗಳನ್ನ ನಾವು ಫಸ್ಟ್ ತಗೊಂಡ್ಬಿಡ್ತೀವಿ. That 50% capacity data we should convert it into 80% capacity data. Now 60% capacity data we have to convert to 80% is convert to. Other than that, our 60% capacity data 100% in our model to convert to. That is the other convert to. That is the problem only example to one year. So semi variable. Look, variable cost under it is there. The cost which is fluctuated at the based on the capacity level of capacity there agutta level of capacity chenda sadagala cost enagutta chenda saagtane hogutta yavaglu constant aagi ira chance illa. So hagagi variable cost capacity eshtu kodidanna aa capacity na based on
ಡಿಫ್ರೆಂಟ್ ಕೆಪಾಸಿಟಿ ನಾವೇನ್ ಮಾಡ್ಬೇಕ್ರಿ, ಚೇಂಜಸ್ ಮಾಡ್ತಾ ಹೋಗ್ಬೇಕು. ದೆನ್ ಕಪಲ್ ಆಫ್ ಪಾಯಿಂಟ್ ಸೆಮಿ ವೇರಿಯಬಲ್. ದ ವರ್ಡ್ ಸೆಮಿ ವೇರಿಯಬಲ್ ಸೇಸ್ ದಟ್ ಟೋಟಲ್ ಇನ್ ದ ಕಾಸ್ಟ್ ಆಫ್ ಟೋಟಲ್ ಅಮೌಂಟ್ 50% ಈಸ್ ಫಿಕ್ಸ್ಡ್, ಅನದರ್ 50% ಈಸ್ ವೇರಿಯಬಲ್, ಆರ್ ಸಮ್ ಪಾರ್ಟೇಷನ್ ಆಫ್ ಅಮೌಂಟ್ ಈಸ್ ವೇರಿಯಬಲ್ ಅಂಡ್ ರಿಮೈನಿಂಗ್ ಈಸ್ ಫಿಕ್ಸ್ಡ್. ಸೊ ದೋಸ್ ಕಾಸ್ಟ್ ಕಮ್ಸ್ ಅಂಡರ್ ದಿ ಸೆಮಿ ವೇರಿಯಬಲ್ ಕಾಸ್ಟ್ ಅಂತ ಕರೀತೀವಿ. ಫಿಕ್ಸ್ಡ್ ಕಾಸ್ಟ್ ಅಂದ್ರೆ ಇಫ್ ಎನಿ ಚೇಂಜಸ್ ಇನ್ ಇರ್ರೆಸ್ಪೆಕ್ಟಿವ್ ಲೆವೆಲ್ ಆಫ್ ಕೆಪಾಸಿಟಿ ದಿಸ್ ದ ಕಾಸ್ಟ್ ಕ್ಯಾನ್ ನಾಟ್ ಬಿ ಚೇಂಜ್, ಇಟ್ ಇಸ್ ಆಲ್ವೇಸ್ ಕಾನ್ಸ್ಟೆಂಟ್. ಸೊ ಹಾಗಾಗಿ ಆ ಫಿಕ್ಸ್ಡ್ ಕಾಸ್ಟ್ ಗಳನ್ನ ನಾವೇನ್ ಮಾಡಬೇಕು, ಈ ಒಂದು ಲೆವೆಲ್ ಅಲ್ಲಿ ಬರೀಬೇಕು. ಸೊ ವೇರಿಯಬಲ್ ಕಾಸ್ಟ್, ಸೆಮಿ ವೇರಿಯಬಲ್ ಕಾಸ್ಟ್ ಅಂಡ್ ಫಿಕ್ಸ್ಡ್ ಕಾಸ್ಟ್. ಅವನು 60% ಕೆಪಾಸಿಟಿ ಅವನೇ ಕೊಟ್ಟಿದ್ರೆ ನಾವೇನ್ ಮಾಡ್ಬೇಕು, 80% ಕೆಪಾಸಿಟಿಗೆ ಚೇಂಜಸ್ ಮಾಡಬೇಕು, 100% ಕೆಪಾಸಿಟಿಗೆ ಚೇಂಜಸ್ ಮಾಡಿ ಬರೀಬೇಕು. ಅದೇ ತರ ಫಿಕ್ಸ್ಡ್ ಕಾಸ್ಟ್, ಫಿಕ್ಸ್ಡ್ ಕಾಸ್ಟ್ ಯಾವಾಗ ಏನಿರ್ತಾವ ಕಾನ್ಸ್ಟೆಂಟ್ ಆಗಿರ್ತಾವ, ಎಲ್ಲ ಲೆವೆಲ್ ಕಾನ್ಸ್ಟೆಂಟ್ ಅಂತ ಇದ್ದಾಗ 60% ಕೆಪಾಸಿಟಿ ಲೆವೆಲ್ ಅಲ್ಲಿ ಏನಿರ್ತಾವ ಫಿಕ್ಸ್ಡ್ ಕಾಸ್ಟ್, ಅದೇ ಸೇಮ್ ಅಮೌಂಟ್ ಏನಾಗುತ್ತ 80% ಕೆಪಾಸಿಟಿಯಲ್ಲಿ ಬರ್ತಾವ, 100% ಕೆಪಾಸಿಟಿಯಲ್ಲಿ ಬರ್ತಾವ. ಯಾವುದೇ ಕಾರಣಕ್ಕೂ ಫಿಕ್ಸ್ಡ್ ಕಾಸ್ಟ್ ಅನ್ನ ನಾವು ಫ್ಲೆಕ್ಸಿಬಲ್ ಬಜೆಟ್ ಅಲ್ಲಿ ಚೇಂಜ್ ಮಾಡಬಾರ್ದು, ಅವು ಕಾನ್ಸ್ಟೆಂಟ್ ಅಮೌಂಟ್ ಅನ್ನೇ ನಾವು ಬರೀಬೇಕು. ಐ ಹೋಪ್ ದಟ್ ನಿಮ್ಗೆ ಅಂಡರ್ಸ್ಟ್ಯಾಂಡಿಂಗ್ ಆಗಿದೆ ಅನ್ಕೋತೀನಿ. ನಾನು ಜಸ್ಟ್ ಫಾರ್ಮೆಟ್ ಹಾಕಿದ್ದೀನಿ ಅಷ್ಟೇ. ನೆಕ್ಸ್ಟ್ ಏನ್ ಮಾಡ್ಬೇಕು, ಟೋಟಲ್ ಎ ಪ್ಲಸ್ ಬಿ ಪ್ಲಸ್ ಸಿ ಅಂದ್ರೆ ವೇರಿಯಬಲ್ ಕಾಸ್ಟ್, ಸೆಮಿ ವೇರಿಯಬಲ್ ಕಾಸ್ಟ್ ಅಂಡ್ ಫಿಕ್ಸ್ಡ್ ಕಾಸ್ಟ್ ಗಳನ್ನ ನಾವು ಟೋಟಲ್ ಮಾಡಿಟ್ಟು ರೋಮನ್ ನಂಬರ್ 1-2 ಮಾಡಿದ್ರೆ ನಮ್ಗೆ ಏನ್ ಬರುತ್ತೆ, ಟೋಟಲ್ ಕಾಸ್ಟ್ ಬರುತ್ತೆ ಡಿಫ್ರೆಂಟ್ ಲೆವೆಲ್ ಆಫ್ ಕೆಪಾಸಿಟಿಗೆ ಟೋಟಲ್ ಕಾಸ್ಟ್ ನಮಗೆ ಬರುತ್ತೆ. ಸೊ ಇದನ್ನ ಪ್ರಾಬ್ಲಮ್ಗೆ ಅಪ್ಲೈ ಮಾಡಿ ಯಾವ ತರ ಮಾಡ್ಬೇಕು ಅನ್ನೋದನ್ನ ನಾನು ತೋರಿಸ್ತಾ ಹೋಗ್ತೇನೆ. ಕಂಪ್ಯೂಟರ್ ಪಾಯಿಂಟ್ ಎಕ್ಸಾಂಪಲ್ ಪ್ರಾಬ್ಲಮ್. ಡಿಯರ್ ಸ್ಟೂಡೆಂಟ್, ಹಿಯರ್ ಐ ಟೇಕ್ ಅಪ್ ಆನ್ ಎಕ್ಸಾಂಪಲ್ ಪ್ರಾಬ್ಲಮ್, ಇಟ್ ಇಸ್ ಡಿಸ್ಪ್ಲೇಡ್ ಆನ್ ಯುವರ್ ಸ್ಕ್ರೀನ್. ಹಿಯರ್ ಇನ್ ದ ಸ್ಕ್ರೀನ್ ಲುಕ್ ಎಟ್ ದ ಕ್ವೆಶನ್. ದ ಎಕ್ಸ್ಪೆನ್ಸಸ್ ಆಫ್ ಬಜೆಟ್ ಫಾರ್ ಪ್ರೊಡಕ್ಷನ್ ಆಫ್ 10,000 ಯೂನಿಟ್ಸ್ ಇನ್ ಫ್ಯಾಕ್ಟರಿ ಆಫ್ ಫಿನಿಶಿಂಗ್. ನೋಡಿ ಇದೇನಂತಾನೆ, 10,000 ಯೂನಿಟ್ ಆಫ್ ಕೆಪಾಸಿಟಿಗೆ ಡಾಟಾಸ್ ಗಳನ್ನ ನಾವು ಕೊಟ್ಟಿದ್ದಾರೆ. ಅಲ್ಲಿ ಏನೇನ್ ಕೆಪಾಸಿಟಿ, 10,000 ಯೂನಿಟ್ಸ್ ಕೆಪಾಸಿಟಿ ಏನೇನಿದಾವ ಅಂದ್ರೆ, ಮೆಟೀರಿಯಲ್, ಲೇಬರ್, ವೇರಿಯಬಲ್ ಓವರ್ ಹೆಡ್ ಕಾಸ್ಟ್ ಇದೆ, ಫಿಕ್ಸ್ಡ್ ಓವರ್ ಹೆಡ್ ಇದೆ, ವೇರಿಯಬಲ್ ಇದೆ, ಸೆಲ್ಲಿಂಗ್ ಎಕ್ಸ್ಪೆನ್ಸಸ್ ಇದೆ, ಅಡ್ಮಿನಿಸ್ಟ್ರೇಷನ್ ಇದೆ, ಆಮೇಲೆ ಡಿಸ್ಟ್ರಿಬ್ಯೂಷನ್ ಕಾಸ್ಟ್ ಇದೆ. ಇವೆಲ್ಲವೂ ಕಾಸ್ಟ್ ಗಳನ್ನ ಕೊಟ್ಟಿದ್ದಾರೆ. ಜೊತೆಗೆ ಕ್ಯಾಡೆ ಒಂದು ಹೇಳಿದೆ, ಪ್ರಿಪೇರ್ ಫ್ಲೆಕ್ಸಿಬಲ್ ಬಜೆಟ್ ಫಾರ್ 8,000 ಯೂನಿಟ್ ಆಗಿ 6,000 ಯೂನಿಟ್ ಅಂತ ಹೇಳಿದ್ದಾರೆ. ಸೊ ನಮಗೆ 10,000 ಕೆಪಾಸಿಟಿ ಡಾಟಾಸ್ ಗಳನ್ನ ಅವ್ನು ಕೊಟ್ಟಿದ್ದಾನೆ. ಆ 10,000 ಕೆಪಾಸಿಟಿ ಡಾಟಾಸ್ ಗಳನ್ನ ನಾವ್ ಯಾವ್ದಕ್ಕೆ ಕನ್ವರ್ಟ್ ಮಾಡ್ಬೇಕ್ರಿ, 8,000 ಮತ್ತೆ 6,000 ಯೂನಿಟ್ ಆಫ್ ಕೆಪಾಸಿಟಿಗೆ ಚೇಂಜಸ್ ಮಾಡ್ಬೇಕು, ಕೆಪಾಸಿಟಿ ಲೆವೆಲ್ ಗೆ ಚೇಂಜಸ್ ಮಾಡ್ಬೇಕು. ಯಾವ ತರ ಮಾಡ್ಬೇಕಂದ್ರೆ, ಈ ಬಿಫೋರ್ ಇಂಗ್ ಸ್ಟೇಟ್ಮೆಂಟ್ ಆಗಿದಾಗ ನಾನೇ ನನ್ನ ಸ್ಟೇಟ್ಮೆಂಟ್ ಅಲ್ಲಿ ತೋರಿಸಿದ್ದಲ್ಲ, 3 ಟೈಪ್ಸ್ ಅಲ್ಲಿ ಏನ್ ಮಾಡಿದ್ವಿ, ಡಿವೈಡ್ ಮಾಡಿದ್ವಲ್ಲ ಕಾಸ್ಟ್ ಗಳನ್ನ, ವೇರಿಯಬಲ್ ಕಾಸ್ಟ್, ಸೆಮಿ ವೇರಿಯಬಲ್ ಕಾಸ್ಟ್ ಅಂಡ್ ಫಿಕ್ಸ್ಡ್ ಕಾಸ್ಟ್ ಅಲ್ಲ. ಅದೇ ತರ ಇಲ್ಲಿ ಗಿವನ್ ಕ್ವೆಶನ್ ಗಳಲ್ಲಿ ಯಾವ ಸೆಮಿ ವೇರಿಯಬಲ್ ಇದಾವೆ, ಯಾವ ವೇರಿಯಬಲ್ ಕಾಸ್ಟ್ ಇದಾವೆ, ಯಾವ ಫಿಕ್ಸ್ಡ್ ಕಾಸ್ಟ್ ಇದಾವೆ, ನಾವೇನ್ ಮಾಡ್ಬೇಕ್ರಿ, ಡಿವೈಡ್ ಮಾಡಿಕೊಂಡು ಪ್ರಾಬ್ಲಮ್ ಅನ್ನ ಸಾಲ್ವ್ ಮಾಡ್ತಾ ಹೋಗ್ಬೇಕು. ಕಂಪ್ಯೂಟರ್ ಪಾಯಿಂಟ್ ಪರ್ಟಿಕ್ಯುಲರ್ಸ್, 10,000 ಯೂನಿಟ್ಸ್ ಆಫ್ ಕೆಪಾಸಿಟಿ ಅವನೇ ಕೊಟ್ಟಿದ್ದಾನೆ, ನಾವು ಯಾವ್ದು ಪ್ರಿಪೇರ್ ಮಾಡ್ತಾ ಇದ್ದೀವಿ, 8,000 ಮತ್ತೆ ಇನ್ನೊಂದು 6,000 ಕೆಪಾಸಿಟಿಗೆ ಚೇಂಜಸ್ ಮಾಡ್ತಾ ಇದೀವಿ. ಇದು 2014 ಕ್ವೆಶನ್ ಪೇಪರ್. ಸೊ ಇದರಲ್ಲಿ ನೋಡ್ಕೊಳ್ರಿ, ಫಸ್ಟ್ ಮಟೀರಿಯಲ್, ಮಟೀರಿಯಲ್ ಯಾವ ಕಾಸ್ಟ್, ವೇರಿಯಬಲ್ ಕಾಸ್ಟ್. ಸೊ ನಾವೇನ್ ಮಾಡೋಣ, ಎ ವೇರಿಯಬಲ್ ಕಾಸ್ಟ್ ಅಂತ ಬರ್ಬಿಡೋಣ. ವೇರಿಯಬಲ್ ಕಾಸ್ಟ್, ವೇರಿಯಬಲ್ ಕಾಸ್ಟ್ ಅಲ್ಲಿ ಮಟೀರಿಯಲ್, ಮಟೀರಿಯಲ್ 10,000 ಕೆಪಾಸಿಟಿ ಎಷ್ಟು ಕೊಟ್ಟಿದ್ದಾರೆ, 140 ಕೊಟ್ಟಿದ್ದಾನೆ. ಸೊ ನಮ್ಗೆ ಬರ್ಬಿಡೋಣ, 140 ಮಟೀರಿಯಲ್ ಅಲ್ಲಿ ಕೊಟ್ಟಿದ್ದಾನೆ. ಏನ್ ಕೊಟ್ಟಿದ್ದಾನೆ, ಕಾಸ್ಟ್ ಪರ್ ಯೂನಿಟ್ ಕೊಟ್ಟಿದ್ದಾನೆ. ಕಾಸ್ಟ್ ಪರ್ ಯೂನಿಟ್ 140 ಇದೆ, ವಸ್ತು ಟೋಟಲ್ ಯೂನಿಟ್ಸ್ 10,000 ಇದೆ. ಮಲ್ಟಿಫಿಕೇಶನ್ ಮಾಡಿ, 140 ಇಂಟು 10,000 ಮಾಡಬೇಕು. ಅಮೌಂಟ್ ಎಷ್ಟು ಬರುತ್ತಪ್ಪ ಅಂದ್ರೆ, ಅಮೌಂಟ್ ಎಷ್ಟು ಬರುತ್ತೆ, ಮೇಬಿ 14 lakh ಬರಬಹುದು. ಆ 14 lakh ಅನ್ನ ಇಲ್ಲಿ ಬರೀಬೇಕು. 14 lakh, ಈ 14 lakh 10,000 ಕೆಪಾಸಿಟಿ ಮಟೀರಿಯಲ್, ಹಾಗಾದ್ರೆ
140 into 8000 ಮಾಡಬೇಕು. 140 into 8000 ಮಾಡಿದ್ರೆ ಎಷ್ಟು ಆಗುತ್ತಪ್ಪ? 11,20,000 ಆಗುತ್ತೆ. 11,20,000 ಅಂತ ಬರ್ಬಿಡಿ. ಅದೇ ಸೇಮ್ ಅಂದ್ರೆ 140 into 6000 ಯೂನಿಟ್ಸ್ ಎಷ್ಟು ಆಗುತ್ತೆ ನೋಡ್ಕೋಬೇಕು. ಎಷ್ಟಾಗುತ್ತೆ ಅಂತ ನೋಡಿದ್ರೆ 8,40,000 ರುಪೀಸ್ ಆಗುತ್ತೆ. 8,40,000 ಅಂತ ಬರೀಬೇಕು. ಮಟೀರಿಯಲ್ ಕಂಪ್ಲೀಟೆಡ್. ನೆಕ್ಸ್ಟ್ ಲೇಬರ್, ಲೇಬರ್ ಆಲ್ಸೋ ಲೇಬರ್ ಕಾಸ್ಟ್. ಇದು ಕೂಡ ಕೆಪಾಸಿಟಿ ಮೇಲೆ ಚೆನ್ನಾಗಿ ಹೋಗುತ್ತೆ. ಸೊ ಹಾಗಾದ್ರೆ ಲೇಬರ್ ಬರ್ಬಿಡೋಣ. ಲೇಬರ್ ಲೇಬರ್ ಕಾಸ್ಟ್ ವರೆಗೆ ಎಷ್ಟು ಕೊಟ್ಟಿದ್ದಾರೆ? 50 ಕೊಟ್ಟಿದ್ದಾರೆ ಕ್ವಶನ್ ಅಲ್ಲಿ. 50 ನ ಬ್ರಾಕೆಟ್ ಅಲ್ಲಿ ತಗೊಳ್ಳಿ. 50 into 10,000 ಯೂನಿಟ್ಸ್ಗೆ ಮಾಡಿ. 10,000 ಯೂನಿಟ್ಸ್ ಮಾಡಿದ್ರೆ 5 lakh ಆಗುತ್ತೆ. ಆ 5 lakh ಅನ್ನ 10,000 ಕೆಪಾಸಿಟಿ ಲೇವಲ್ ಅಲ್ಲಿ ಬರ್ಬಿಡಿ. 50 into 8,000 ಯೂನಿಟ್ಸ್ ಆಫ್ ಕೆಪಾಸಿಟಿ ಎಷ್ಟು ಆಗುತ್ತೆ ನೋಡ್ಕೋಣ. 4 lakh ರುಪೀಸ್ ಆಗುತ್ತೆ. 4 lakh ಬರ್ಬಿಡ್ರಿ. ಜನರ 50 into 6,000 ಯೂನಿಟ್ಸ್ ಮಾಡಿದ್ರೆ ಅದರಲ್ಲಿ 3 lakh ಆಗುತ್ತೆ. ಸೊ ಬರ್ಬಿಡ್ರಿ 3 lakh ರುಪೀಸ್. ನೆಕ್ಸ್ಟ್ ಏನ್ ಕೊಟ್ಟಿದ್ದಾರೆ ಪ್ರಾಬ್ಲಮ್ ಅಲ್ಲಿ ನೋಡ್ರಿ? ವೇರಿಯಬಲ್ ಓವರ್ ಹೆಡ್ ಕೊಟ್ಟಿದ್ದಾನೆ. ವೇರಿಯಬಲ್ ನೋಡ್ರಿ, ವೇರಿಯಬಲ್ ಓವರ್ ಹೆಡ್ ಅಂತ ಇದು ಕೂಡ ವೇರಿಯಬಲ್ ಕಾಸ್ಟ್ ಅಲ್ಲಿ ಬರುತ್ತೆ. ಸೊ ಬರ್ಕೊಂಡ್ಬಿಡ್ರಿ ವೇರಿಯಬಲ್ ಓವರ್ ಹೆಡ್. ವೇರಿಯಬಲ್ ಓವರ್ ಹೆಡ್ ಕಾಸ್ಟ್ 40 ಇದೆ. ಆ ವೇರಿಯಬಲ್ ಓವರ್ ಹೆಡ್ ಕಾಸ್ಟ್ 40 ನ ತಗೊಳ್ರಿ. 40 into 10,000 ಯೂನಿಟ್ಸ್ ಮಾಡ್ರಿ. 4 lakh. ನೆಕ್ಸ್ಟ್ 8,000 ಯೂನಿಟ್ಸ್ ಮಾಡ್ರಿ. 40 into 8 3,20,000. 40 into 6,000 ಮಾಡ್ರಿ 2,40,000. ದೆನ್ ಕಮ್ ಟು ದ ಪಾಯಿಂಟ್. ಆಫ್ಟರ್ ವೇರಿಯಬಲ್ ಎಕ್ಸ್ಪೆನ್ಸಸ್ ಆರ್ ಗಿವನ್. ಸೊ ಟೇಕ್ ವೇರಿಯಬಲ್ ಎಕ್ಸ್ಪೆನ್ಸಸ್. ವೇರಿಯಬಲ್ ಎಕ್ಸ್ಪೆನ್ಸಸ್ ದ ಕಾಸ್ಟ್ ಪರ್ ಯೂನಿಟ್ ಈಸ್ 10. ಸೊ ಬ್ರಾಕೆಟ್ ಅಲ್ಲಿ ಬರ್ಕೊಂಡ್ರಿ 10 ಅಂತ. 10 into 10,000 ಯೂನಿಟ್ಸ್ 1 lakh ಆಗುತ್ತೆ. ಸೊ ನೆಕ್ಸ್ಟ್ 8,000 ಯೂನಿಟ್ಸ್ ಮಾಡ್ರಿ 80,000 ಆಗುತ್ತೆ. 6,000 ಯೂನಿಟ್ ಮಾಡ್ರಿ 60,000 ರುಪೀಸ್ ಆಗುತ್ತೆ. ಸೊ ಇದು ವೇರಿಯಬಲ್ ಕಾಸ್ಟ್. ನೆಕ್ಸ್ಟ್ ಸೆಲ್ಲಿಂಗ್ ಎಕ್ಸ್ಪೆನ್ಸಸ್ ಇದೆ, ಬಟ್ ಬ್ರಾಕೆಟ್ ಅಲ್ಲಿ ಒಂದು ಇನ್ಫಾರ್ಮೇಶನ್ ಕೊಟ್ಟಿದ್ದಾರೆ 10% ಇಸ್ ಫಿಕ್ಸ್ಡ್ ಅಂತ. ನೋಡಿ 100% ಅಂದ್ರೆ 10% ಫಿಕ್ಸ್ ಇದ್ರೆ ರೆಮೇನಿಂಗ್ ವೇರಿಯಬಲ್ ಅಲ್ಲ. ಅಂದ್ರೆ ಅರ್ಧ ಫಿಕ್ಸ್ ಇತ್ತು, ಅರ್ಧ ವೇರಿಯಬಲ್ ಇತ್ತು, ನಾವೇನ್ ತಗೊಂಡು ಸೆಮಿ ವೇರಿಯಬಲ್ ಅಂತ ಏನ್ ತಗೋಬಾರ್ದು. ನೆಕ್ಸ್ಟ್ ಅಡ್ಮಿನಿಸ್ಟ್ರೇಷನ್ ಎಕ್ಸ್ಪೆನ್ಸಸ್ ಬ್ರಾಕೆಟ್ ಅಲ್ಲಿ ಫುಲ್ ಫಿಕ್ಸ್ಡ್ ಅಂತ ಹೇಳಿದ್ರು. ಅದೇ ನೀವು ಫಿಕ್ಸ್ಡ್ ಕಾಸ್ಟ್ ಹೋಗುತ್ತಾ ಅದನ್ನ ಟಚ್ ಮಾಡಬಾರ್ದು. ಅಡ್ಮಿನಿಸ್ಟ್ರೇಷನ್ ಎಕ್ಸ್ಪೆನ್ಸಸ್ 20% ಫಿಕ್ಸ್ಡ್ ಅಂತ ಹೇಳಿದ್ರು. ಸೆಮಿ ವೇರಿಯಬಲ್ ಎಕ್ಸ್ಪೆನ್ಸಸ್ ಅಲ್ಲಿ ಕಮ್ಮಿ ಪಾಯಿಂಟ್ ಸೆಲ್ಲಿಂಗ್ ಎಕ್ಸ್ಪೆನ್ಸಸ್ ಅನ್ನ ಕೊಟ್ಟಿದ್ದಾನೆ. ಡೈರೆಕ್ಟ್ ಆಗಿ ಸೆಲ್ಲಿಂಗ್ ಎಕ್ಸ್ಪೆನ್ಸಸ್ ಅನ್ನ ಬರ್ಕೋಬೇಕು. ಸೆಲ್ಲಿಂಗ್ ಎಕ್ಸ್ಪೆನ್ಸಸ್ ಕಾಸ್ಟ್ ಪರ್ ಯೂನಿಟ್ ಏನ್ ಹೇಳಿದ್ರೆ ನೋಡ್ಕೊಳ್ರಿ. ಇದರಲ್ಲಿ 10% ಫಿಕ್ಸ್ಡ್ ಅಂತ ಹೇಳಿದಾನೆ. 26 ಕಾಸ್ಟ್ ಪರ್ ಯೂನಿಟ್ ಕೊಟ್ಟಿದ್ದಾನೆ. ನಾವಿಲ್ಲಿ ಡಿವೈಡ್ ಮಾಡ್ಕೊಂಡ್ರೆ ಸೆಲ್ಲಿಂಗ್ ಎಕ್ಸ್ಪೆನ್ಸಸ್ ಅನ್ನ ಲೈಟ್ ಆಗಿ ಕೇಳಿ ಬರ್ಕೋಬೇಕು. ಸೆಲ್ಲಿಂಗ್ ಎಕ್ಸ್ಪೆನ್ಸಸ್ ಎರಡು ಪಾರ್ಟ್ ಆಗಿ ಡಿವೈಡ್ ಮಾಡೋಣ. ಒಂದು ಫಿಕ್ಸ್ಡ್, ಅನದರ್ ವೇರಿಯಬಲ್. ಸೊ ಎಷ್ಟು ಪರ್ಸೆಂಟ್ ನಿಮಗೆ ಫಿಕ್ಸ್ಡ್ ಅಂತ ಹೇಳಿದ್ರೆ ನೋಡ್ಕೊಳ್ರಿ. 10% ಫಿಕ್ಸ್ಡ್ ಅಂತ ಹೇಳಿದಾನೆ. 10% ಫಿಕ್ಸ್ಡ್, ರಿಮೈನಿಂಗ್ 90% ಇಸ್ ಅ ವೇರಿಯಬಲ್.
ಇಲ್ಲಿ ಅಮೌಂಟ್ ಎಷ್ಟು ಕೊಟ್ಟಿದ್ದಾನೆ ಅಂದ್ರೆ 26 ಕೊಟ್ಟಿದ್ದಾನೆ. ಈ 26 ಅಲ್ಲಿ 10% ಅಂದ್ರೆ ಎಷ್ಟಾಗುತ್ತೆ? ಈ 26 ಗೆ 10% ಅಂದ್ರೆ 2.6 ಆಗುತ್ತೆ. ಬಂದ್ಬಿಡ್ರಿ 2.6. ಈ 26 ಅನ್ನ 2.6 ಅನ್ನ ಲೆಸ್ ಮಾಡಿದ್ರೆ ರಿಮೈನಿಂಗ್ ಉಳಿತಕ್ಕಂಥದ್ದು ಎಷ್ಟು? 23.4 ರಿಮೈನಿಂಗ್ ಉಳಿಯುತ್ತೆ. ಇವಾಗ ಏನ್ ಮಾಡ್ರಿ, 2.6 ಇಂಟು 10,000 ಯೂನಿಟ್ಸ್ ಮಾಡ್ಬಿಡಿ. ಯಾಕಂದ್ರೆ 10,000 ಕೆಪಾಸಿಟಿ ಇರೋದು, ಸೊ 10,000 ಕೆಪಾಸಿಟಿ ಮಾಡ್ಬಿಡ್ಬೇಕು. 26,000 ಬರುತ್ತೆ. ಫಿಕ್ಸ್ಡ್ ಎಕ್ಸ್ಪೆನ್ಸಸ್ ಕ್ಯಾನಾಟ್ ಬಿ ಚೇಂಜ್. ಸೊ ಹಾಗಾಗಿ 26,000 ಎಲ್ಲಾ ಲೆವೆಲ್ ಅಲ್ಲಿ ಏನ್ ಬರೀಬೇಕು? ಸೇಮ್ ಬರೀಬೇಕು. 26,000. ವೇರಿಯಬಲ್ ಕಾಸ್ಟ್ ಇಸ್ 23.4. 23.4 ಇಂಟು 10,000 ಯೂನಿಟ್ಸ್ ಮಾಡಿದ್ರೆ ಎಷ್ಟಾಗುತ್ತೆ? 2,34,000 ಆಗುತ್ತೆ. 2,34,000 10,000 ಕೆಪಾಸಿಟಿಗೆ. 8,000 ಕೆಪಾಸಿಟಿಗೆ ಚೇಂಜಸ್ ಬರುತ್ತೆ. 23.4 ಇಂಟು 8,000 ಮಾಡಿದ್ರೆ 1,87,200. ನೆಕ್ಸ್ಟ್ 6,000 ಇರುತ್ತೆ ಮಾಡ್ಬೇಕು. 23.4 ಇಂಟು 6,000 ಇರುತ್ತೆ ಮಾಡ್ಬೇಕು. ಎಷ್ಟಾಗುತ್ತೆ ಮಾಡಿದ್ರೆ? 1,40,400 ಆಗುತ್ತೆ. Is it clear? One adjustment is over. Come to the point, next adjustment. Distribution expenses. Distribution expenses. In that distribution expenses, we are divided into two parts. One is a fixed, another one is a variable. ಎಷ್ಟು ಪರ್ಸೆಂಟ್ ಫಿಕ್ಸ್ಡ್ ಅಂತ ಹೇಳ್ತಾರೆ ಪ್ರಾಬ್ಲಮ್ ಅಲ್ಲಿ? 20% ಫಿಕ್ಸ್ಡ್ ಅಂತ ಹೇಳ್ತಾರೆ. 20% ಫಿಕ್ಸ್ಡ್, ರಿಮೈನಿಂಗ್ 80% ಇಸ್ ವೇರಿಯಬಲ್. ಸೊ ಅಮೌಂಟ್ ಎಷ್ಟು ಕೊಟ್ಟಿದೆ? ಕಾಸ್ಟ್ ಪರ್ ಯೂನಿಟ್ ನೋಡ್ಕೊಳ್ರಿ. ಕಾಸ್ಟ್ ಪರ್ ಯೂನಿಟ್ 14 ಕೊಟ್ಟಿದ್ದಾರೆ. 14 ಅನ್ನ ಇಲ್ಲಿ ಬರ್ಕೊಳ್ಳಿ. ಈ 14 ಗೆ 20% ಎಷ್ಟಾಗುತ್ತೆ? 2.8 ಮೇಬಿ. 2.8. 14 ಗೆ 80% ಅಮೌಂಟ್ ಎಷ್ಟಾಗುತ್ತೆ ನೋಡಿದ್ರೆ 11.2. 2.8 ಇಂಟು 10,000 ಮಾಡಿ 28,000. 28,000 ಇಸ್ ಫಿಕ್ಸ್ಡ್ ಕಾಸ್ಟ್. ಈ ಡಿಸ್ಟ್ರಿಬ್ಯೂಷನ್ ಎಕ್ಸ್ಪೆಂಡಿಚರ್ ಅಲ್ಲಿ 28,000 ಫಿಕ್ಸ್ಡ್ ಇದೆ. ಫಿಕ್ಸ್ಡ್ ಕ್ಯಾನಾಟ್ ಬಿ ಚೇಂಜ್. ಸೊ ಎಲ್ಲ ಲೆವೆಲ್ ಅಲ್ಲಿ ಬರ್ಬಿಡ್ಬೇಕು 28,000. ನೆಕ್ಸ್ಟ್ ಆಗಿ 28,000. ವೇರಿಯಬಲ್ ಚೇಂಜಸ್ ಆಗುತ್ತೆ. 11.2 ಇಂಟು 10,000 ಯೂನಿಟ್ಸ್ ಮಾಡ್ರಿ. 11,000. 11.2 ಇಂಟು 8,000 ಮಾಡಿ 89,600. ನೆಕ್ಸ್ಟ್ 11.2 ಇಂಟು 6,000 ಮಾಡ್ರಿ 67,200 ಆಗುತ್ತೆ. ಇಲ್ಲಿ ಎರಡೇ ಎರಡರ ಮಾತ್ರ ಸೆಮಿ ವೇರಿಯಬಲ್ ಕಾಸ್ಟ್ ಕೊಡಿರೋದು. ಸೊ ಹಾಗಾಗಿ ಸೆಮಿ ವೇರಿಯಬಲ್ಸ್ ಗಳನ್ನ ಟೋಟಲ್ ಮಾಡಿಡಿ. ಟೋಟಲ್ ಬಿ ದ ಟೋಟಲ್ ಅಮೌಂಟ್ ಬಿ ಟೋಟಲ್ ಎಕ್ಸ್ಪೆಂಡಿಚರ್ ನೋಡ್ಬೇಕು. 26,000, 2,34,000, 28,000, 1,12,000 ಮಾಡಿದ್ರೆ ಇದು 4,00,000 ಟೋಟಲ್ ಏನಾಗುತ್ತೆ? ಟೋಟಲ್ ಬಿ ಆಗುತ್ತೆ. ದೆನ್ 8,000 ಕೆಪಾಸಿಟಿ ನಾವು ನೋಡಿದ್ವಿ ಅಂದ್ರೆ 3,30,800 ಟೋಟಲ್ ಕಾಸ್ಟ್ ಆಗುತ್ತೆ. ದೆನ್ 6,000 ಕೆಪಾಸಿಟಿ ಎಷ್ಟಾಗುತ್ತೆ ಅಂದ್ರೆ 2,61,600 ಆಗುತ್ತೆ. ಇದು ಮೂರು ಟೋಟಲ್ ಕಾಸ್ಟ್ ಬಿ ಆಗುತ್ತೆ. ದೆನ್ ಸಿ ಇದೆ ಫಿಕ್ಸ್ಡ್ ಕಾಸ್ಟ್, ಅದನ್ನು ಕೂಡ ನಾವು ಏನ್ ಮಾಡ್ಬೇಕು? ಕಂಟಿನ್ಯೂ ಮಾಡ್ಬೇಕಾಗುತ್ತೆ. ಈ ಕಡೆ ನಾನು ಕಂಟಿನ್ಯೂ ಮಾಡ್ತೀನಿ ಅಂತ. ಸೊ ಸೇಮ್ ಫಾರ್ಮೆಟ್ ಕಂಟಿನ್ಯೂ ಆಗುತ್ತೆ ಇಲ್ಲಿ ಕೂಡ. ಸೊ ಸಿ ಫಿಕ್ಸ್ಡ್ ಕಾಸ್ಟ್. ಫಿಕ್ಸ್ಡ್ ಕಾಸ್ಟ್ ಅಲ್ಲಿ ಯಾವ್ಯಾವ ವಿಧವ ಇರತಕ್ಕಂಥದ್ದ ಕ್ವಶನ್ ಅಲ್ಲಿ ನೋಡಿದ್ರೆ ಫಿಕ್ಸ್ಡ್ ಓವರ್ಹೆಡ್ ಇದೆ. ಫಿಕ್ಸ್ಡ್ ಓವರ್ಹೆಡ್ ಡೈರೆಕ್ಟ್ ಆಗಿ ಅವನೇ ಹೋಗ್ಬಿಟ್ಟಿದ್ದಾನೆ ಅಮೌಂಟ್. ಫಿಕ್ಸ್ಡ್ ಓವರ್ ಹೆಡ್ ಕಾಸ್ಟ್ ಅಂತೇಳಿ 2,00,000 ರುಪೀಸ್ ಅವನೇ ಕೊಟ್ಬಿಟ್ಟಿದ್ದಾರೆ ಬ್ರಾಕೆಟ್ ಅಲ್ಲಿ. 2,00,000 ಬ್ರಾಕೆಟ್ ಬಿಟ್ಟು 20 ಕೊಟ್ಟಿದ್ದಾರೆ. ಮತ್ತೆ ನಾವು 10,000 ಇಂಟು 20 ಮಾಡಿದ್ರೆ
amount ಅಲ್ಲಿ ಕೊಟ್ಟಿದ್ದಾನೆ ಅಂದ್ಮೇಲೆ ಮತ್ತೆ 2 ಲ್ಯಾಕ್ ಇಂಟು 20 ಮಾಡಬಾರದು. ಆ 2 ಲ್ಯಾಕ್ ಅವನೇ ಮಲ್ಟಿಫಿಕೇಶನ್ ಮಾಡಿ ಕೊಟ್ಟಿದ್ದಾನೆ, ನಾವು ಡೈರೆಕ್ಟ್ ಆಗಿ 2 ಲ್ಯಾಕ್ ಅನ್ನ ತಗೊಂಡ್ಬಿಡ್ಬೇಕು. 2 ಲ್ಯಾಕ್ ಯಾಕೆ ಫಿಕ್ಸ್ಡ್ ಕಾಸ್ಟ್ ಅನ್ನ ಸೇಮ್ ಇರುತ್ತೆ ಅಂದ್ರೆ ಇರ್ರೆಸ್ಪೆಕ್ಟಿವ್ ಚೇಂಜಸ್ ಆಫ್ ಲೆವೆಲ್ ಆಫ್ ಪ್ರೊಡಕ್ಷನ್ ಇದ್ರೂ ಕೂಡ ಫಿಕ್ಸ್ಡ್ ಕಾಸ್ಟ್ ಕ್ಯಾನ್ ನಾಟ್ ಬಿ ಚೇಂಜ್. ಸೊ ಹಂಗಾಗಿ ಸೇಮ್ ಇರುತ್ತೆ ಇದೀನಿ. ದೆನ್ ಫಿಕ್ಸ್ಡ್ ಕಾಸ್ಟ್ ಅಲ್ಲಿ ಏನೊಂದಿದೆ ಬೇರೆ ಯಾವ್ದು ಅಂದ್ರೆ ಅಡ್ಮಿನಿಸ್ಟ್ರೇಷನ್ ಎಕ್ಸ್ಪೆನ್ಸಸ್ ಇದೆ. ಅಡ್ಮಿನಿಸ್ಟ್ರೇಷನ್ ಎಕ್ಸ್ಪೆನ್ಸಸ್ ಏನಂತ ಹೇಳ್ತಾ ಇದ್ದಾರೆ ನಾನು, ಕಾಸ್ಟ್ ಕ್ವಾಲಿಫೈಡ್ ಅಡ್ಮಿನಿಸ್ಟ್ರೇಷನ್ ಎಕ್ಸ್ಪೆನ್ಸಸ್ 10 ಇದೆ, ಫುಲ್ ಫಿಕ್ಸ್ಡ್ ಅಂತ ಹೇಳ್ತಾ ಇದ್ದಾರೆ ಬ್ರಾಕೆಟ್ ಅಲ್ಲಿ. ಸೊ 10 ಬರೀಬೇಕು. ಫಿಕ್ಸ್ಡ್ ಕ್ಯಾನ್ ನಾಟ್ ಬಿ ಚೇಂಜ್ ಇರಲ್ಲ ಕೆಪಾಸಿಟಿ. ಸೊ 10 × 10,000 ಯೂನಿಟ್ಸ್ ಮಾಡಿದ್ರೆ 1 lakh ಆಗುತ್ತೆ. 1 lakh ಬರೀಬೇಕು, ಎಲ್ಲವೂ ಚೇಂಜಸ್ ಆಗಲ್ಲ. ಸೊ ಸೇಮ್ 1 lakh ಅನ್ನ ಎಲ್ಲ ಒಂದು ಕೆಪಾಸಿಟಿ ಲೆವೆಲ್ ಅಲ್ಲಿ ಬರೀಬೇಕು. ಇಷ್ಟ ಆದ್ರೆ ಆಲ್ ಎಕ್ಸ್ಪೆಂಡಿಚರ್ಸ್ ಗಳನ್ನ ನಾವು ಟಚ್ ಮಾಡಿದೀವಿ. ಸೊ ನೋ ಡೌಟ್ ನಾವು ಈಗ ಕ್ಲೋಸ್ ಮಾಡೋಣ. ಟೋಟಲ್ ಸಿ ಎಷ್ಟಾಗುತ್ತೆ? 3 lakh. ಸೇಮ್ ಅಗೇನ್ 3 lakh, ಅಗೇನ್ 3. ಈಗ ಟೋಟಲ್ ಎ ಪ್ಲಸ್ ಬಿ ಪ್ಲಸ್ ಸಿ ಮಾಡಿ, ಎ ಪ್ಲಸ್ ಬಿ ಪ್ಲಸ್ ಸಿ ಮಾಡಿದ್ರೆ 24 lakh ಪ್ಲಸ್ 4 lakh 28 lakh, 28 lakh ಪ್ಲಸ್ 3 lakh 31 lakh. The next 19 lakh 20,000 plus 3 lakh 30,800 plus 3 lakh ಮಾಡಿದ್ರೆ ಟೋಟಲ್ ಕಾಸ್ಟ್ ಎಷ್ಟಾಗುತ್ತೆ? 25 lakh 50,800 ಆಗುತ್ತೆ. ಸೊ ನೆಕ್ಸ್ಟ್ 20 lakh 1,600 ಟೋಟಲ್ 6,000 ಕೆಪಾಸಿಟಿ ಆಗುತ್ತೆ. ಇದು ಇರ್ತಕ್ಕಂಥದ್ದು ಫ್ಲೆಕ್ಸಿಬಲ್ ಬಜೆಟ್ ನ ಟೋಟಲ್ ಕಾಸ್ಟ್ ವ್ಯಾಲ್ಯೂ. ಏನಾದ್ರೂ ಡೌಟ್ ಇತ್ತಂತಂದ್ರೆ ಅಗೇನ್ ಕಾಂಟ್ಯಾಕ್ಟ್ ಮಾಡಿ ವಾಟ್ಸ್ಆಪ್ ಗ್ರೂಪ್ ಅಲ್ಲಿ ಕ್ಯಾನ್ ಡಿಸ್ಕಸ್ ಇಲ್ಲ ಇನ್ನೊಂದು ಮೋರ್ ಪ್ರಾಬ್ಲಮ್ಸ್ ಮಾಡಲಿಕ್ಕೆ.